ಸರ್, ಈಗ ನೋಡಿ ಜೆನೆಟಿಕ್ಸ್ ಜಾಸ್ತಿ ರೋಲ್ ಆಗಲ್ಲ ಲಂಗಲ್ಲಿ, ಎಕ್ಸೆಪ್ಟ್ ಬ್ರೆಸ್ಟ್ ಮತ್ತೆ ಓವರಿಲ್ ಆಗುತ್ತೆ, ಬಟ್ ಇಲ್ಲ ಅಷ್ಟು ಜಾಸ್ತಿ ರೋಲ್ ಆಗಲ್ಲ. ಒನ್ ಥಿಂಗ್, ಮಲ್ಟಿ ಫ್ಯಾಕ್ಟೋರಿಯಲ್ ಅಂತ ಹೇಳ್ಬೋದು, ಮಲ್ಟಿ ಫ್ಯಾಕ್ಟೋರಿಯಲ್ ಚಾನ್ಸಸ್ಸೇ ಜಾಸ್ತಿ. ಯಾಕಂದರೆ ಒಂದು ಸ್ಮೋಕಿಂಗು, ಸೆಕೆಂಡ್ ಹ್ಯಾಂಡ್ ಸ್ಮೋಕಿಂಗು, ಥರ್ಡ್ ನೀವು ಪೆಟ್ರೋಕೆಮಿಕಲ್ಸ್, ತುಂಬ ವಾಯು ಮಾಲಿನ್ಯ, ದಟ್ಸ್ ಆಲ್ಸೋ ರೀಸನ್ ಏರ್ ಪೊಲ್ಯೂಷನ್. ಮತ್ತು ತುಂಬ ಪ್ರೋಸೆಸ್ಡ್ ಫುಡ್ಸ್ ಜಾಸ್ತಿ ಯೂಸ್ ಮಾಡೋದು ತುಂಬ ಇದಾಗುತ್ತೆ. ಆಮೇಲೆ ದೇ ಡೋಂಟ್ ಗಿವ್ ಎ ಟೈಮ್ ಫಾರ್ ದೆಮ್ ಸೆಲ್ಫ್, ದಟ್ಸ್ ಅ ಮೋ ಬಿಗ್ಗೆಸ್ಟ್. ಒನ್ ಅವರ್ ಆರ್ ಒನ್ ಟು ಟೂ ಅವರ್ಸ್ ಯಾರಾದ್ರೂ ನೋಡಿ, ತುಂಬ ಸ್ಟ್ರಿಕ್ಟಾಗಿರೋರು ಒನ್ ಟು ಟೂ ಅವರ್ಸ್ ಅವ್ರಿಗೆ ಅಷ್ಟು ಕೊಟ್ಟೆ ಕೊಟ್ಕೋತಾರೆ, 10 hour, 8 hour ವರ್ಕ್ ಮಾಡ್ಬೋದು, ಬಟ್ ಅದಕ್ಕಿಂತ ಜಾಸ್ತಿ ಮಾಡಿದ್ರೂ ಸ್ಟ್ರೆಸ್ ಜಾಸ್ತಿ ಆಗುತ್ತಲ್ವಾ. ಅದೆಲ್ಲ ಮಲ್ಟಿ ಫ್ಯಾಕ್ಟೋರಿಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರೋಸೆಸ್ ಫುಡ್, ಏರ್ ಪೊಲ್ಯೂಷನ್, ಆ್ಯಂಡ್ ದೆನ್ ದಿ ಕೆಮಿಕಲ್ಸ್, ವಾಟ್ ವಿ ಸಿ ಇನ್ ದಿ ಪೆಟ್ರೋಕೆಮಿಕಲ್ಸ್ ವಾಟ್ ದೇರ್, ಆ್ಯಂಡ್ ಅಗೇನ್ ದ ಫುಡ್ ವಾಟ್ ವಿ ಈಟ್ ಇಸ್ ನಾಟ್ ಬಿಕಾಸ್ ಈಗ ಒಂದು ಎಕರೆಗೆ ಮೋಸ್ಟ್ಲಿ ಒಂದು ಕುಂಟಾಲ್ ಬೆಳೆಯೋನಿಗೆ ಒಂದು 8 quintal ಆಗುತ್ತೆ ಅಂದರೆ ಒಂದು ಜಾಸ್ತಿ ಇಳುವರಿ ತೆಗೆಯೋದಕ್ಕೋಸ್ಕರ ಜಾಸ್ತಿ ಗೊಬ್ಬರ ಯೂಸ್ ಮಾಡ್ತಾನೆ, ರಾಸಾಯನಿಕ ಗೊಬ್ಬರ. ಅವಾಗ ಅದೆಲ್ಲ ಕಾರ್ಸಿನೋಜನ್ ಅಂತಲೇ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಬಟ್ ಯಾಕೆ ಇದನ್ನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಕ್ಯಾನ್ಸರ್ಡ್ ಇನ್ಸಿಡೆನ್ಸಸ್ ಆರ್ ಮೋರ್ ಇನ್ ಪಂಜಾಬ್ ವೆನ್ ದೇ ಅವರು ಒಂದ್ಸತಿ ಅದನ್ನು ಸಂಶೋಧನೆ ಮಾಡಿದಾಗ ಒಂದು ನೀರಲ್ಲಿ ಸುಮಾರು ಒಂದು 30-35 ಕಾರ್ಸಿನೋಜನ್ ಸಿಕ್ತು ಅವ್ರಿಗೆ, ಎಕ್ಸಸ್ ಫರ್ಟಿಲೈಸರ್ಸ್ ಯೂಸ್ ಮಾಡೋದು. ದಟ್ಸ್ ದಿಸ್ ಆರ್ ಆಲ್ ಮಲ್ಟಿ ಫ್ಯಾಕ್ಟೋರಿಯಲ್, ಒಂದೊಂದು ಹೇಳೋದಕ್ಕೆ ತುಂಬ ಕಷ್ಟ. ಬಟ್ ಎನಿವೆ, ಸ್ಮೋಕಿಂಗ್ ಇತ್ತು, ಸ್ಟ್ರೆಸ್ ಇತ್ತು ಅಂದರೆ ವೆರಿ ವಲ್ನರೆಬಲ್, ಆ್ಯಂಡ್ ಎಸ್ಪೆಷಲಿ ಫೀಮೇಲ್ಸ್ ಆರ್ ಸ್ಟಿಲ್ ಮೋರ್ ವಲ್ನರೆಬಲ್ ಅಂತ ಹೇಳೋದಕ್ಕೆ ಹೇಳ್ಬೋದು ನಾವು, ಯಾಕಂದರೆ ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ.